ರೈತನ ಸ್ಫೂರ್ತಿಯ ಸೆಲೆಯಾಗಿ ಬಾಳಿನ ದೋಣಿಯನ್ನು ನಿರ್ಜೀವವಾಗಿ ದಾಟಿಸುತ್ತಿದೆಯಲ್ಲ, ನಿಜವಾಗಲೂ ನೀನು ನನಗೆ ಸತಿಯಾಗಿ ಸಿಕ್ಕದ್ದು ಪೂರ್ವ ಜನ್ಮದ ಪುಣ್ಯವತನೇ. ಸ್ವಾಮಿ, ನಿಜವಾಗ್ಲೂ ನಿಮ್ಮನ್ನು ನಾನು ಮದುವೆಗೆ ಬಂದ ಮೇಲೆ ಪತಿ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ನಡೆಯೋದು ಶ್ರೀಕುಲದ ಧರ್ಮ ಅಂತ ನಾ ತಿಳ್ಕೊಂಡಿದ್ದೇನೆ. ಆದ್ರೆ ನಿಮ್ಮ ತಮ್ಮಂದಿಗೋಸ್ಕರವಾಗಿ ಹಗಲಿರುಳು ನೀವು ಕಷ್ಟ ಪಡ್ತಾ ಇದ್ದಲ್ಲ, ನಿಮ್ಮನ್ನು ಮೆಚ್ಚಬೇಕಾಗಿದ್ದೀ ಸ್ವಾಮಿ. ನಾನು ಮನೆಗೆ ಹಿರಿಯ ಮಗನಾಗಿ ಹುಟ್ಟಿದ ಮೇಲೆ, ತಂದೆ ಸತ್ತ ಸ್ವರ್ಗ ಸೇರಿದ ಮೇಲೆ ಹಿರಿತನ ಎಂಬ ಭೂಷಣವನ್ನು ಪಟ್ಟಣ ಕಟ್ಟಿರುತ್ತಾರೆ. ಅಂದ ಮೇಲೆ ತಮ್ಮಂದಿರ ಸುಖ ದುಃಖಕ್ಕೆ ಪಂಜಿಸಿ ತಮ್ಮಂದಿರ ಹೃದಯ ಗೆಲ್ಲುವ ಹಿರಿತನ ಮಾಡಿದರೆ ಚಂದ. ಅದನ್ನು ಬಿಟ್ಟು ತಮ್ಮ ಹೆಂಡರ ಮಕ್ಕಳನ್ನು ಸುಖವನ್ನು ಬಯಸಿ ತಮ್ಮ ಹೆಂಡರ ಮಕ್ಕಳ ಸುಖವನ್ನು ಬಯಸಿ ಪೂರ್ತಿಯ ಸೆಲೆಯಾಗಿ ಸಮಾಜದಲ್ಲಿ ಸ್ವಾರ್ಥಿ ಎಂದು ಕೂಗಿ ಕರೆಯುತ್ತಾರೆ. ಈ ಸಮಾಜದಲ್ಲಿ ಸ್ವಾರ್ಥಿ ಎಂದು ಕರೆಯುತ್ತಾರೆ. ಈ ಸಮಾಜದಲ್ಲಿ ನೋಡಿ, ಗಂಡನ ಒಳತಿಗಾಗಿ ಹಗಲಿರುಳು ತಮ್ಮಂದಿಗೋಸ್ಕರವಾಗಿ ನೀವು ಕಷ್ಟ ಪಡ್ತಾ ಇದ್ದಲ್ಲ, ನಿಮ್ಮಂತವರನ್ನ ಪತಿಯಾಗಿ ಪಡೆಯುವುದು ನನ್ನ ಪುಣ್ಯ ಅಂತ ಸ್ವಾರ್ಥಿ ಅಣ್ಣಂದರಿಂದಲೇ ಇಂದು ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕುಗೋಡಿ ಬಿಟ್ಟು ಪುಣ್ಯದ ಮನೆಯ ಒಡೆದಿನ